ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ಅನ್ಫರ್ಟೈಲ್ ಎಗ್ಸ್ ಇರುತ್ತೆ ಅಲ್ವಾ, ಸೊ ಅವುಗಳನ್ನ ಹೊಡೆದ್ರೆ ಏನಾಗುತ್ತೆ, ಅದರ ಒಳಗಡೆ ಯಾವ ರೀತಿ ಇರುತ್ತೆ ಅಂತ ಚೆಕ್ ಮಾಡೋಣ. ಸೊ ಈ ವಿಡಿಯೋ ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಅಂತ ಅನ್ಬೋದು. ಸೊ ಇಲ್ಲಾಂದರೆ ಇಂಟ್ರೆಸ್ಟಿಂಗ್ ಆಗೂ ಇರುತ್ತೆ. ಸೊ ಯಾಕಂದರೆ ನಾವು ಚೆಕ್ ಮಾಡ್ತಾಯಿದ್ದೀರಿ, ಸೊ ತಿಳ್ಕೊಬೇಕಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಅನ್ಫರ್ಟೈಲ್ ಎಗ್ ಅಂತ ತುಂಬ ಜನ ಅಂತ ಇರ್ತಾರೆ. ಬಟ್ ಅನ್ಫರ್ಟೈಲ್ ಎಗ್ ಒಳಗಡೆ ಯಾವ ರೀತಿ ಇರುತ್ತೆ ಸೊ ನಾನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಯಾಕಂದರೆ ನನ್ನ ಹತ್ರ 2 ಅನ್ಫರ್ಟೈಲ್ ಎಗ್ಸ್ ಇದ್ದಾವೆ, ನಮ್ಮ ಬರ್ಜೀಸ್ದು. ಸೊ ಅದೇ ಗುಡಿಂದ ಆಚೆಗೆ ತಳ್ಳಿಬಿಟ್ಟಿತ್ತು. ಸೊ ಆ ಎಗ್ಸ್ನ ಈ ವಿಡಿಯೋದಲ್ಲಿ ಒಡೆದು ನೋಡೋಣ, ಒಳಗಡೆ ಯಾವ ರೀತಿ ಇರುತ್ತೆ, ಏನಾಗಿರುತ್ತೆ ಅಂತ ಲೈವಾಗಿ ಚೆಕ್ ಮಾಡಿ ನೋಡೋಣ. ಸೊ ನಾನು ಇನ್ನು ನೋಡಿಲ್ಲ, ಚೆಕ್ ಮಾಡಿ ನೋಡೋಣ. ಸೊ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಬೇಕು. ಇಷ್ಟ ಆದರೆ ಒಂದು ಲೈಕ್ ಕಂಪಲ್ಸರಿ ಕೊಡಲೇಬೇಕು. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾನೆ ಇರಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈಗ ನನ್ನ ಹತ್ರ ಇರೋ ಫಸ್ಟ್ ಅನ್ಫರ್ಟೈಲ್ ಎಗ್ಸ್ ಎತ್ಕೊಂಡ್ಬಿಡೋಣ. ಸೊ ಇದು ಬಂದು ಅನ್ಫರ್ಟೈಲ್ ಎಗ್, ಇದು ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ. ಸೊ ಓಕೆ, ಈಗ ಇದು ಅನ್ಫರ್ಟೈಲ್ ಎಗ್ಗು. ಸೊ ಈಗ ಇದನ್ನು ಒಡೆದು ನೋಡೋಣ, ಒಳಗಡೆ ಯಾವ ರೀತಿ ಅಂತ ಪ್ರತಿಯೊಂದು ತೋರಿಸ್ಕೊಡ್ತೀನಿ. ಸೊ ಈಗ ಫಸ್ಟ್ ಆಫ್ ಆಲ್ ಅನ್ಫರ್ಟೈಲ್ ಎಗ್ ಅಂದರೆ ಏನು, ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ಅದು ಗೊತ್ತಾಗೋದಿಲ್ಲ, ಅನ್ಫರ್ಟೈಲ್ ಎಗ್ಗು ಅಂದರೆ ಏನು. ಸೊ ಅನ್ಫರ್ಟೈಲ್ ಎಗ್ ಅಂದರೆ ಏನಿಲ್ಲ. ಸೊ ಈಗ ಒಂದು ಪಕ್ಷಿ ಮೊಟ್ಟೆಗಳನ್ನ ಇಟ್ಟಿರ್ತವೆ, ಆ ಮೊಟ್ಟೆಗಳು ಇಷ್ಟು ದಿವಸದೊಳಗಡೆ ಮರಿ ಆಗುತ್ತೆ, ಮರಿ ಕೂಡಿ ಮೊಟ್ಟೆ ಹೊಡೆದು ಮರಿ ಬರುತ್ತೆ ಅಂತ, ಇಷ್ಟು ದಿವಸದಲ್ಲಿ ಬರಬೇಕು ಅಂತ ಇರುತ್ತೆ. ಸೊ ಈಗ ಅಕಸ್ಮಾತ್ ಇದು ಇವಾಗ ನಮ್ಮ ಹತ್ರ ಮರಿ ಪರೆ ಒಳಗಡೆ ಎಕ್ಸಾಂಪಲ್ ತಗೊಳ್ಳೋದಾದರೆ, ಅದರದ್ದು ಮೊಟ್ಟೆ ಇಟ್ಟಿತ್ತು, 15 ದಿವಸ ಆದಮೇಲೆ ಮೊಟ್ಟೆ ಹೊಡಿತು, ಮರಿ ಆಗಿದ್ದಾವೆ, ಇವಾಗ ಇದ್ದಾವೆ. ಅವು ಬಂದು ಫರ್ಟೈಲ್ ಎಗ್ ಅಂತ ಹೇಳ್ಬೋದು. ಯಾಕಂದರೆ ಅದರಲ್ಲಿ ಮರಿ ಕೂಡ್ತು, ಮರಿ ಹೊಡೆದು ಆಚೆ ಕಡೆಗೆ ಬಂತು, ಅದು ಬಂದು ಫರ್ಟೈಲ್ ಎಗ್ ಅಂದರೆ ಅದರಲ್ಲಿ ಮರಿ ಆಯಿತು ಅಂತ. ಈಗ ಅನ್ಫರ್ಟೈಲ್ ಎಗ್ ಅಂದರೆ ಮೊಟ್ಟೆ ಇಟ್ಟಿದೆ, ತಾವು ಸಹ ಕೂತ್ಕೊಳ್ತಾ ಇದೆ, ಬಟ್ ಇದರಲ್ಲಿ ಮರಿ ಕೂಡಿಲ್ಲ. ಅಕಸ್ಮಾತ್ ಮರಿ ಕೂಡಿದ್ರೂ ಮರಿ ಸತ್ತೋಗಿದೆ, ಮೊಟ್ಟೆ ಹೊಡಿಲೇ ಇಲ್ಲ ಎಷ್ಟು ದಿವಸಕ್ಕಾದ್ರೇನು ಅನ್ನೋದನ್ನ ಅನ್ಫರ್ಟೈಲ್ ಎಗ್ ಅಂತೀರಿ. ಸೊ ಈ ಮೊಟ್ಟೆನಲ್ಲಿ ಮರಿ ಕೂಡಿಲ್ಲ, ಅಕಸ್ಮಾತ್ ಕೂಡಿದ್ರೂ ಒಳಗಡೆನೇ ಸತ್ತೋಗಿರುತ್ತೆ, ಮೊಟ್ಟೆ ಮರಿ ಆಗೋದಿಲ್ಲ ಅನ್ನೋ ಮೊಟ್ಟೆಗಳನ್ನ ಅನ್ಫರ್ಟೈಲ್ ಎಗ್ ಅಂತೀರಿ. ಸೊ ಅದು ನಮ್ಗೆ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಎಗ್ ಕ್ಯಾಂಡ್ಲಿಂಗ್ ಮಾಡಿ ಒಂದು ಗೊತ್ತಾಗುತ್ತೆ, ಎಗ್ ಕ್ಯಾಂಡ್ಲಿಂಗ್ ಮಾಡಿದರೆ ಗೊತ್ತಾಗುತ್ತೆ. ಸೊ ಎಗ್ ಕ್ಯಾಂಡ್ಲಿಂಗ್ ಯಾವ ರೀತಿ ಮಾಡೋದು ಪ್ರತಿಯೊಂದು ಆಲ್ರೆಡಿ ವೀಡಿಯೋಸ್ ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಎಲ್ಲ ಹೇಳೋದು ಬೇಡ, ಆಲ್ರೆಡಿ ವೀಡಿಯೋಸ್ ಕೊಟ್ಟಿದ್ದೀನಿ. ಸೊ ಅದರಲ್ಲಿ ಮಸ್ತಿ ಚೆಕ್ ಮಾಡಿ ನೋಡಿ. ಸೊ ಅಕಸ್ಮಾತ್ ನಾವು ನಮಗೆ ಎಗ್ ಕ್ಯಾಂಡ್ಲಿಂಗ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರಾದರೆ, ಸೊ ಆ ಪಾರಿ ಒಳಗಲು ಅಥವಾ ಯಾವುದೇ ಬರ್ಡ್ ಆಗಲಿ, ಸೊ ಆ ಮೊಟ್ಟೆ ಏನಾದರೂ ಫರ್ಟೈಲ್ ಅಲ್ಲ, ಮರಿ ಆಗಲಿಲ್ಲ ಅಂದರೆ ಅವೇ ಆಚೆ ಕಡೆಗೆ ತಳ್ಳಿಬಿಡ್ತವೆ. ಸೊ ಇಲ್ಲಾಂದರೆ ಮೊಟ್ಟೆಗಳನ್ನ ಒಡೆದಾಗ್ತವೆ. ಸೊ ಈಗ ಇದು ಬರ್ಜೀಸಲ್ಲಿ ಬಂದು ಆಚೆ ಕಡೆಗೆ ತಳ್ಳಿಬಿಟ್ಟಿತ್ತು, 2 ಮೊಟ್ಟೆ ಸಹ ಇಲ್ಲಿದ್ದಾವೆ. ಸೊ ಇವೆರಡು ಆಚೆ ಕಡೆಗೆ ತಳ್ಳಿಬಿಟ್ಟಿದ್ದು ಮೊಟ್ಟೆಗಳು. ಸೊ ಓಕೆ, ಇವನ್ನು ಒಡೆದು ಇವೆರಡು ಸಹ ಅನ್ಫರ್ಟೈಲು. ಸೊ ಇದರಲ್ಲಿ ಒಂದು ಆಲ್ರೆಡಿ ಕ್ರ್ಯಾಕ್ ಬಿಟ್ಟಿದೆ. ಸೊ ಇದರಲ್ಲಿ ಮರಿ ಕೂಡಿದ್ದು ಸತ್ತೋಗಿರೋದು, ಅಂದರೆ ಇದನ್ನು ಎಲ್ಲೋ ಅದು ಕ್ಲೀನಿಂಗ್ ಮಾಡುವಾಗ ಏನೋ ಸೈಡಿಗೆ ತಳ್ಳಿದಂಗಿದೆ, ಅದು ಬಂದು ನೀರಲ್ಲಿ ಬಿದ್ದೋಗಿತ್ತು. ಸೊ ಅದರಿಂದ ಈ ಮೊಟ್ಟೆ ವೇಸ್ಟ್, ಸತ್ತೋಗಿರುತ್ತೆ. ಮರಿ ಬದುಕಿರೋದಕ್ಕಂತೂ ಚಾನ್ಸೇ ಇಲ್ಲ, ಮರಿ ಸತ್ತೋಗಿರುತ್ತೆ. ಇದರಲ್ಲಿ ಮರಿ ಕೂಡಿದೆ ಬಟ್ ಸತ್ತೋಗಿರುತ್ತೆ. ಸೊ ಇದನ್ನು ಸಹ ಚೆಕ್ ಮಾಡಿ ನೋಡೋಣ, ಒಳಗಡೆ ಏನಾಗಿದೆ ಅಂತ ನೋಡೋಣ. ಸೊ ಇದು ಬಂದು ವೆಯ್ಟ್ ಅನ್ನೋದಿಲ್ಲ, ಏನಿಲ್ಲ, ನನಗೆ ಅನ್ಸಿದ ಮಟ್ಟಿಗೆ ಇದು ಖಾಲಿ ಮೊಟ್ಟೆ ಇರುತ್ತೆ, ಬರೀ ಒಟ್ಟಿರುತ್ತೆ ಅನ್ಕೋತೀನಿ. ಸೊ ಇದನ್ನು ಸಹ ಹೊಡೆದು ಚೆಕ್ ಮಾಡಿ ನೋಡೋಣ. ಸೊ ಓಕೆ ಫ್ರೆಂಡ್ಸ್, ವಿಡಿಯೋಗೆ ಇವಾಗೆ ಲೈಕ್ ಕೊಟ್ಬಿಡಿ. ಸೊ ಮುಂದಕ್ಕೆ ಮರ್ತೋಗ್ಬಿಡ್ತೀರ. ಸೊ ಲೈಕ್ ಅಂತೂ ಕೊಡಲೇಬೇಕು, ವಿಡಿಯೋ ಕೊನೆ ತನಕ ನೋಡಿ, ಶೇರ್ ಅಂತೂ ಮಾಡಲೇಬೇಕು. ಸೊ ಈಗ ಔಟ್ಸೈಡ್ ಹೋಗಿ ಹೊಡೆಯೋಣ. ಸೊ ಯಾಕಂದರೆ ಅನ್ಫರ್ಟೈಲ್ ಎಗ್ಸ್ ಅಂದರೆ ಸ್ಮೆಲ್ ಅನ್ನೋದು ಇದ್ದೇ ಇರುತ್ತೆ. ಸೊ ಅದರಿಂದಾಗಿ ಇಲ್ಲೆಲ್ಲೂ ಹೊಡೆಯೋದು ಬೇಡ, ಔಟ್ಸೈಡ್ ಎತ್ಕೊಂಡೋಗಿ ಔಟ್ಸೈಡ್ ಹೊಡೆಯೋಣ. ಸೊ ಅಲ್ಲಿ ಚೆಕ್ ಮಾಡಿ ನೋಡೋಣ ಸೊ ಏನಾಗಿದೆ ಏನಂತ. ಸೊ ಗೂಡು ಒಳಗಡೆ ಅಂದರೆ ಲಾಫ್ಟ್ ಒಳಗಡೆ ಬೇಡ, ಔಟ್ಸೈಡ್ ಎತ್ಕೊಂಡೋಗಿ ಹೊಡೆದು ತೋರಿಸ್ತೀನಿ. ಸೊ ಕ್ಯಾಮ್ರಾನ ಸಹ ಅಲ್ಲಿಗೆ ಎತ್ಕೊಂಡೋಗಿ ಕ್ಲಿಯರಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅನ್ಫರ್ಟೈಲ್ ಎಗ್ ಒಳಗಡೆ ಯಾವ ರೀತಿ ಇರುತ್ತೆ, ಏನಾಗಿದೆ ಪ್ರತಿಯೊಂದು ಔಟ್ಸೈಡ್ ಹೋಗಿ ಚೆಕ್ ಮಾಡಿ ನೋಡೋಣ. ಸೊ ಈಗ ಕ್ಯಾಮ್ರಾನ ಔಟ್ಸೈಡ್ ಎತ್ಕೊಂಡೋಗ್ಬಿಡೋಣ. ಸೊ ಓಕೆ ಫ್ರೆಂಡ್ಸ್, ಈಗ ಆಚೆ ಕಡೆಗೆ ಬಂದಿದ್ದೀರಿ ಔಟ್ಸೈಡು. ಸೊ ನೋಡ್ಬೋದು ಔಟ್ಸೈಡ್ ಬಂದಿದ್ದೀರಿ. ಸೊ ಈಗ ಇದ್ರ ಮೇಲೆ ಇಲ್ಲೇ ಹೊಡೆಯೋಣ ಮೊಟ್ಟೆನ. ಸೊ ಆಗಲಿ ಹೊಡೆದು ನೋಡೋಣ ಏನಾಗಿದೆ ಮೊಟ್ಟೆಗಳ ಒಳಗಡೆ ಅಂತ. ಸೊ ಇದರಲ್ಲಿ ಮರಿ ಕೂಡಿದೆ,
ಬಟ್ ಇದರಲ್ಲಿ ಮರಿ ಕೂಡಿಲ್ಲ. ಸೊ ಇದು ಸಹ ಅನ್ಫರ್ಟೈಲು, ಇದು ಸಹ ಅನ್ಫರ್ಟೈಲು, ಎರಡು ಸಹ ಅನ್ಫರ್ಟೈಲ್ ಎಗ್ಸೆ. ಸೊ ಈಗ ಅವೆರಡನ್ನೂ ಹೊಡೆದು ನೋಡೋಣ. ಸೊ ಈಗ ಹೊಡೆಯೋದಕ್ಕೆ ಏನಾದರೂ ಎತ್ಕೊತೀನಿ ಕೈಯಲ್ಲಿ. ಸೊ ಓಕೆ ಫ್ರೆಂಡ್ಸ್, ಈಗ ನಾನು ಬಂದು ಒಂದು ಚಾಕಿದೆ, ಅದರಲ್ಲಿ ಹೊಡೆಯೋಣ ಅಂದ್ಕೊಂಡಿದ್ದೀನಿ. ಸೊ ಚಾಕುನಲ್ಲಿ ಆಗಿಲ್ಲ ಅಂದರೆ ಕಟರ್ ಇದೆ, ಸುಮ್ಮನೆ ಹಂಗೆ ಅದ್ರ ಮೇಲೆ ಹೊಡೆದ್ರೆ ಸಾಕು, ಹೊಡೆದೋಗುತ್ತೆ. ಸೊ ಅನ್ಫರ್ಟೈಲ್ ಎಗ್ಸು ಅಷ್ಟೊಂದು ಗಟ್ಟಿನೂ ಇರೋದಿಲ್ಲ. ಸೊ ಓಕೆ, ಈಗ ಫಸ್ಟ್ ಯಾವ್ದು ನೋಡಿಯೋಣ, ಇದು ನೋಡಿಯೋಣ ಅಥವಾ ಇದು ನೋಡಿಯೋಣ. ಸೊ ನೋಡ್ಬೋದು, ಇದು ಅಷ್ಟೊಂದು ವೆಯ್ಟ್ ಇರೋದಕ್ಕೆ ಸ್ವಲ್ಪ ಇಲ್ಲೇ ಇದೆ, ಬಟ್ ಇದು ತುಂಬ ಎಂಟಿಯಾಗಿರೋದಕ್ಕೆ ತುಂಬ ಈಸಿಯಾಗಿ ಗಾಳಿ ಬಂದರೆ ಸಾಕು ಹೊಡ್ಕೊಂಡು ಹೊರಟೋಗ್ತಾರೆ. ಇದು ಥರ ಇದೆ ಮೊಟ್ಟೆ. ಸೊ ಓಕೆ, ಈಗ ಫಸ್ಟ್ ಇದನ್ನೇ ಹೊಡೆದು ನೋಡೋಣ. ಸೊ ಯಾಕಂದರೆ ಖಾಲಿ ಎಗ್ಗು ಏನಾಗಿದೆ ಅಂತ. ಒಳಗಡೆ ಏನಿದೆ? ಸೊ ಫ್ರೆಂಡ್ಸ್ ನೋಡ್ಬೋದು, ಇದರಲ್ಲೂ ಮರಿ ಕೂಡಿದೆ, ಇದರಲ್ಲೂ ಮರಿ ಕೂಡಿದ್ದು ಹೊಡೆದಾದ ವೇಸ್ಟ್ ಆದಂಗಿದೆ. ಬಟ್ ಅದನ್ನ ಸ್ವಲ್ಪ ತೆಗೆದು ನೋಡೋಣ. ಕ್ಲಿಯರಾಗಿ ಹೊಡೆದಾಕೋಣ. ಸೊ ನೋಡ್ಬೋದು, ಇದರಲ್ಲಿ ಮರಿ ಏನು ಕೂಡಿಲ್ಲ, ಬಟ್ ಇದ್ರ ಒಳಗಡೆ ಇರೋದೆಲ್ಲ ಗಟ್ಟಿ ಆಗೋಗ್ಬಿಟ್ಟಿದೆ. ಸೊ ನೋಡ್ಬೋದು, ಎಲ್ಲ ಫುಲ್ಲು ಗಟ್ಟಿ ಆಗೋಗ್ಬಿಟ್ಟಿದೆ. ಮೊಟ್ಟೆನಲ್ಲಿ ಮರಿ ಏನು ಕೂಡಿಲ್ಲ. ಅದ್ರ ಒಳಗಡೆ ಇರೋದು ಆ ಯೆಲ್ಲೋ ಕಲರ್ ಕಂಟೆಂಟ್ ಏನಿರುತ್ತೋ, ಸೊ ಅದು ಸಹ ಎಲ್ಲ ಗಟ್ಟಿ ಆಗೋಗ್ಬಿಟ್ಟಿದೆ. ಸೊ ಇದು ಬಂದು ಅನ್ಫರ್ಟೈಲ್ ಎಗ್ ಒಳಗಡೆ ಈ ರೀತಿ ಇರುತ್ತೆ ಫ್ರೆಂಡ್ಸ್. ನೆಕ್ಸ್ಟು ಈಗ ಇನ್ನೂ ಒಂದು ಮೊಟ್ಟೆ ಇದೆ. ಸೊ ಅದು ಸಹ ವೆಯ್ಟಿಂಗ್ನಲ್ಲೇ ಇದೆ. ಸೊ ಅದನ್ನ ಸಹ ನೋಡೋಣ, ಈ ಮೊಟ್ಟೆನ ಇಟ್ಕೊಳ್ಳೋಣ. ಸೊ ನೆಕ್ಸ್ಟ್ ಇದು ಬರೋದಾದರೆ, ಸೊ ಇದ್ರಲ್ಲಿ ಮರಿ ಕೂಡಿದ್ದಂಗೆ ಕಾಣಿಸ್ತೈತೆ. ಸೊ ಕ್ಯಾನ್ಲಿಂಗ್ ಮಾಡಿ ನೋಡಿದಾಗ ಇದ್ರಲ್ಲಿ ಮರಿ ಇದ್ದಂಗೆ ಇತ್ತು. ಬಟ್ ಇದು ನೋಡ್ಬೋದು, ಆಲ್ರೆಡಿ ಕ್ರ್ಯಾಕ್ ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಹೊಡೆದೋಗಿದೆ ಮೊಟ್ಟೆ. ಯಾಕಂದರೆ ಅದು ತೆಳ್ಳಾಕಿದಾಗ ಡ್ಯಾಮೇಜ್ ಆಗಿರುತ್ತೆ ಮೊಟ್ಟೆನ. ಸೊ ಓಕೆ, ನೆಕ್ಸ್ಟ್ ಈಗ ಇದ್ರ ಒಳಗಡೆ ಏನಾಗಿದೆಯೋ ನೋಡೋಣ. ಮೊಟ್ಟೆನ ಕ್ಲೀನಾಗಿ ಇಟ್ಕೊಳ್ಳೋಣ. ಸೊ ಓಕೆ, ಈಗ ಇಟ್ಕೊಂಡು ಈ ರೀತಿ ಹೊಡೆಯೋಣ. ಸೊ ಈ ರೀತಿ ಇದು ಮಾಡುವಾಗ ಸ್ಮೆಲ್ ಅನ್ನೋದು ತುಂಬಾ ಇರುತ್ತೆ. ಯಾಕಂದರೆ ಮರಿ ಕೂಡಿದರೆ ಮೊಟ್ಟೆ ಒಳಗಡೆ ಅದು ತುಂಬಾ ಸ್ಮೆಲ್ ಬರುತ್ತೆ. ಯಾಕಂದರೆ ಮರಿ ಸತ್ತೋಗಿರುತ್ತೆ ಒಳಗಡೆ. ಸೊ ಇದರಲ್ಲಿ ಇದ್ದಂಗೆ ಕಾಣಿಸ್ತೈತೆ ಮರಿ. ಓಕೆ, ನೋಡ್ಬೋದು, ಇದರಲ್ಲಿ ಮರಿ ಕೂಡಿದ್ದಂಗೆ ಇದೆ. ಓಕೆ, ನೋಡ್ಬೋದು, ಇದರಲ್ಲಿ ಮರಿ ಕೂಡಿದೆ ಫ್ರೆಂಡ್ಸ್. ನಿಜವಾಗ್ಲೂ ಬೇಜಾರಾದ ವಿಷಯ, ಅದೆಲ್ಲ ಬೈ ಮಿಸ್ಸಾಗಿ ತಳ್ಳಿಬಿಟ್ಟಿದೆ ಅಷ್ಟೇ. ಬಟ್ ಇಲ್ಲಾಂದರೆ ಈ ಮರಿ 100% ಆಗೋತು. ಅರ್ಧ ಮರಿ ಕೂಡಿದೆ, ಮತ್ತು ತಳ್ಳಿಬಿಟ್ಟಿದೆ, ಸತ್ತೋಗಿದೆ ಪಾಪ. ಸ್ಮೆಲ್ಲಂತೂ ತುಂಬಾ ಇರುತ್ತೆ. ಸೊ ನೋಡ್ಬೋದು, ಅರ್ಧ ಮರಿ ಕೂಡಿದೆ, ಬಟ್ ಮೊಟ್ಟೆ ವೇಸ್ಟ್ ಆಗೋಗಿದೆ. ಅನ್ಯಾಯವಾಗಿ ಒಂದು ಮರಿ ಸತ್ತೋಯ್ತು. ಆಲ್ಮೋಸ್ಟ್ ಮರಿ ಎಲ್ಲ ಕೂಡ್ಬಿಟ್ಟಿದೆ. ಇನ್ನೊಂದು 2 to 3 ಡೇಸ್ ಇದ್ದಿದ್ರೆ ಈ ಮೊಟ್ಟೆ ಮರಿ ಆಗ್ತಾಯಿತ್ತು. ಬಟ್ ಏನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದೆಲ್ಲ ಪಾಪ ಬೈ ಮಿಸ್ಸಾಗಿ ತಳ್ಳಿಬಿಟ್ಟಿದೆ. ಸೊ ಅದು ನೀರಲ್ಲಿ ಬೀಳ್ದಿರ ಇದ್ದಿದ್ರೆ ಪಕ್ಕ ಅದು ಮರಿ ಆಗೋತು. ಬಟ್ ಅದು ನೀರಲ್ಲಿ ಬಿದ್ದೋಗ್ಬಿಟ್ಟು ಮೊಟ್ಟೆ ಈ ರೀತಿ ವೇಸ್ಟ್ ಆಗಿದೆ. ಸೊ ಏನು ಮಾಡೋಕ್ಕಾಗೋದಿಲ್ಲ, ಅದು ಬೈ ಮಿಸ್ಸಾಗಿ ಆಗಿರೋದು. ಅದೇನು ಬೇಕಂತಲೂ ಆಚೆ ಕಡೆ ತಳ್ಳಾಕಿರೋದಿಲ್ಲ, ಬೈ ಮಿಸ್ಸಾಗಿ ತಳ್ಳಿರುತ್ತೆ. ಸೊ ಅದ್ರ ಹತ್ರ ಇನ್ನೂ 2 ಮೊಟ್ಟೆಗಳಿದ್ದಾವೆ. ಸೊ ನೋಡೋಣ ಅದಾದರೂ ಮರಿಗಳಾಗುತ್ತೋ ಇಲ್ವೋ ಅಂತ. ಬಟ್ ಒಂದು ಮರಿ ಅಂತೂ ಮಾಡಿದೆ, ಫಸ್ಟ್ ಟೈಮ್ ಮಾಡಿರೋದು. ಒಂದು ಮರಿ ಮಾಡೋದಕ್ಕೂ ನನಗೇನು ಬೇಜಾರಿಲ್ಲ, ಸಂತೋಷನೇ. ಸೊ ಓಕೆ, ಆ ಮರಿನ ಚೆನ್ನಾಗಿ ಸಾಕ್ತಾಯಿದೆ, ಅದೊಂದು ಖುಷಿಯಾದ ವಿಚಾರ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಎಂಡ್ ಮಾಡೋಣ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ಶೇರ್ ಮಾಡಬೇಕು. ನಮ್ಮ ಚಾನಲ್ಗೆ ನೀವು ಯಾವ ರೀತಿ ಸಪೋರ್ಟ್ ಮಾಡ್ತೀರೋ ಆ ರೀತಿ ಒಳ್ಳೆ ಕಂಟೆಂಟ್ ವೀಡಿಯೋಸ್ ಕೊಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.